ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಇಂದು ಬೆಳಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಡಿ ಬಾಸ್ ದಿಢೀರನೆ ಹಾಕಿರುವ ಚಾಲೆಂಜ್ ನೋಡಿ ಅಭಿಮಾನಿಗಳಿಗೆ ಒಮ್ಮೆ ಶಾಕ್ ಆಗಿತ್ತು. ಅಲ್ಲದೆ ದಚ್ಚು ಯಾರಿಗೆ ಚಾಲೆಂಜ್ ಹಾಕಿರಬಹುದು ಎನ್ನುವ ಕುತೂಹಲ ಕೂಡ ಹೆಚ್ಚಾಗಿತ್ತು. ಚಕ್ರವರ್ತಿ ಇನ್ನೊಬ್ಬ ನಟನಿಗೆ ಓಪನ್ ಚಾಲೆಂಜ್ ಎಂದು ಬರೆದುಕೊಳ್ಳುತ್ತಿದ್ದಂತೆ ಸಾಮಾಜಿಕ ಜಾಲತಾಣದಲ್ಲಿ ತರಹೇವಾರಿ ಕಮೆಂಟ್ಸ್ಗಳ ಸುರಿಮಳೆ ಬರ್ತಾ ಇದೆ. ದರ್ಶನ್ ಹಾಕಿರುವ ಚಾಲೆಂಜ್ ಯಾರಿಗೆ ಇರಬಹುದು ಅಂತ ನೆಟ್ಟಿಗರು ನಾನಾ ರೀತಿಯಲ್ಲಿ ವರ್ಣನೆ ಮಾಡ್ತಾ ಇದ್ದಾರೆ. ಅಂದ ಹಾಗೆ ದರ್ಶನ್ ಸುಮ್ಮನೆ ಟ್ವೀಟ್ ಮಾಡೋದಿಲ್ಲ, ತೀರಾ ಅಗತ್ಯವಿದ್ದಾಗ ಮಾತ್ರ ದಚ್ಚು ಸಾಮಾಜಿಕ ಜಾಲತಾಣವನ್ನ ಬಳಸುತ್ತಾರೆ. ಹಾಗಾಗಿ ದರ್ಶನ್ ಪೋಸ್ಟ್ ಈಗ ಭಾರಿ ಕುತೂಹಲವನ್ನ ಮೂಡಿಸಿದೆ. ಯಾರಿಗೆ ದರ್ಶನ್ ಚಾಲೆಂಜ್ ಹಾಕ್ತಿದ್ದಾರೆ ಅಂತ ಅಭಿಮಾನಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ. ಅಂದ ಹಾಗೆ ಈ ವಿಚಾರವಾಗಿ ನೆಟ್ಟಿಗರಿಂದ ಬಂದ ಕಮೆಂಟ್ಸ್ ಏನು ಅನ್ನೋದನ್ನ ನೋಡೋಣ. ಬೆಳಗ್ಗೆ ಬೆಳಗ್ಗೆನೆ ನನ್ನ ಬಾಸ್ ಈ ತರ ಪೋಸ್ಟ್ ಮಾಡಿದ್ದಾರೆ ಅಂದ್ರೆ ಯಾರಿಗೋ ಶನಿ ಹೆಗಲ್ ಏರಿರ್ಬೇಕು ಅಂತ ಕಾಣಿಸುತ್ತೆ. ಸುನಾಮಿ ಅಲೆಗಳು ಸೈಲೆಂಟ್ ಇದೆ ಅಂತ ಮುಟ್ಟೋ ಧೈರ್ಯ ಮಾಡಿದ್ದಾರೆ. ಒಂದ್ ಸಲಿ ಅದರ ಅಲೆಗಳ ರಭಸ ನೋಡ್ಲಿ ಗೊತ್ತಾಗತ್ತೆ. ಚಾಲೆಂಜಿಂಗ್ ಸ್ಟಾರ್ ಓಪನ್ ಚಾಲೆಂಜ್ ಮಾಡ್ತಿದ್ದಾರೆ, ನಾವ್ ರೆಡಿ, ನೀವ್ ರೆಡಿನಾ ಅಂತ ಅಭಿಮಾನಿಯೊಬ್ಬರು ಕಮೆಂಟ್ ಮಾಡಿದ್ದಾರೆ. ಸರ್, ನಿಮ್ಗೆ ಸದ್ಯಕ್ಕೆ ಇರೋದು ಇಬ್ಬರ ಮೇಲೆ ಮನಸ್ತಾಪ, ಅದು ಕಿಚ್ಚ ಸುದೀಪ್ ಸರ್ ಮತ್ತು ಈ ರಾಜ್ಯದ ಮುಖ್ಯಮಂತ್ರಿಯವರ ಮಗ ಪಕ್ಕ. ಸೊ ದೊಡ್ಡದು ಮಾಡ್ಕೋಬೇಡಿ, ಆಡ್ಕೊಳ್ಳೋರ ಮುಂದೆ ಜಾರದಂತೆ ನೋಡ್ಕೊಳ್ಳಿ ಡಿ ಬಾಸ್ ಅಂತ ಇನ್ನೊಬ್ರು ಕಮೆಂಟ್ ಮಾಡಿದ್ದಾರೆ. ಅದು ಯಾವ ಸ್ಟಾರ್ ಇವತ್ತು ಎಡಗಡೆ ಎದ್ದಿದ್ದಾರೆ, ಗ್ರಹಣ ಬೇರೆ ಇದೆ, ಹುಷಾರಾಗಿ ಇರಿ, ಮುಂದೆ ಇರೋದು ನಮ್ಮ ಡಿ ಬಾಸ್. ಬಾಸ್ ನೀವ್ ಏನೇ ಮಾಡಿದ್ರು ಸರಿಯಾಗಿರುತ್ತೆ, ನಿಮ್ ಹಿಂದೆ ನಾವಿದೀವಿ, ಅದು ಯಾರೇ ಆಗ್ಲಿ ಅತಿ ಕಠಿಣ ಚಾಲೆಂಜ್ ನೀಡಿ ಅಂತ ದರ್ಶನ್ ಚಾಲೆಂಜ್ಗೆ ಅಭಿಮಾನಿಗಳು ಸಾಥ್ ನೀಡುತ್ತಿದ್ದಾರೆ. ಇವತ್ತು ಅಮಾವಾಸ್ಯೆ ಬೇರೆ, ದರ್ಶನ್ ಕಡೆಯಿಂದ ಯಾರಿಗ್ ಗ್ರಹಚಾರ ಕಾದಿದ್ಯೋ ಗೊತ್ತಿಲ್ಲ ಎನ್ನುವ ಕಮೆಂಟ್ ಬರ್ತಾ ಇದೆ. ಅಷ್ಟೇ ಅಲ್ಲ, ಸಾಕಷ್ಟು ಮಂದಿ ಫೇಸ್ಬುಕ್ ಲೈವ್ಗಾಗಿ ಕಾಯುತ್ತಿದ್ದೇವೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನು ಒಂದು ಗಂಟೆಗೆ, ಮಧ್ಯಾಹ್ನ ಸರಿಯಾಗಿ ಒಂದು ಗಂಟೆಗೆ ದರ್ಶನ್ ಫೇಸ್ಬುಕ್ ಲೈವ್ ಬರಲಿದ್ದಾರೆ.